ನನ್ನ ಕವಿತೆ ಶೀರ್ಷಿಕೆ ಮಣ್ಣು ತಿಂದು ಅಣ್ಣಾದವರಲ್ಲ. ನಾನು ಜಗತ್ತಿನಲ್ಲಿ ತುತ್ತು ಅನ್ನಕ್ಕಾಗಿ ಮಣ್ಣು ತಿಂದು ಬದುಕಿದವ. ನನ್ನ ನೋವಿನ ಕವಿತೆಯಲ್ಲಿ ಚರಿತ್ರೆಯನ್ನು ಬರೆಯಲು ಹೊರಟು ನನ್ನನ್ನು ನಾನೇ ಗೆದ್ದ ವಿಜಯಶಾಲಿ. ನೀವು ಸುಂದರ ಜಗತ್ತಿನೊಂದಿಗೆ ಜಾರಿ ಹೋಗುವಾಗ ನಿಮ್ಮ ನಗುವನ್ನು ಸಿಗಿದು ನನ್ನ ನೋವಿನ ಕವಿತೆಯಲ್ಲಿ ಬರೆದು ಹರಿಯುವ ಜಲಪಾತದಲ್ಲಿ ದೂಕಿ ನನ್ನನ್ನು ನಾನೇ ಸಂತೈಸಿಕೊಂಡವನು. ಆದರೆ ಸ್ವತಂತ್ರ ದೇಶದಲ್ಲಿ ಸತ್ತು ಮತ್ತೆ ಮತ್ತೆ ಇಲ್ಲಿಯೇ ಬದುಕು ಕಟ್ಟಿಕೊಂಡು ಶತಮಾನಗಳಿಂದಲೂ ನನ್ನ ದೇಶಪ್ರೇಮವನ್ನು ಉಸಿರಾಗಿಸಿಕೊಂಡು ಜೀವಂತ ಶವವಾಗಿಯೇ ಬದುಕಿದ್ದೇನೆ. ನೀವು ನನ್ನನ್ನು ಸತ್ತವನೆಂದು ತಿಳಿಯಬೇಡಿ. ನಾನು ಸತ್ತವನಲ್ಲ. ನನ್ನ ಹೆಣದ ದುರ್ವಾಸನೆಯಲ್ಲಿ ಈ ನೆಲ ಕಣಕಣದಲ್ಲಿಯೂ ನನ್ನ ಹೆಸರನ್ನೇ ಉಸಿರಿಸಿ ಚಟ್ಟದ ಮೇಲೆಯೂ ಚರಿತ್ರೆಗೆ ದಾಖಲೆ ನೀಡಿದವನು ನಾನು. ಹರೆ ಉಚ್ಚಿರಿದವನೆಂದು ನನ್ನನ್ನು ಜರೆಯಬೇಡಿ. ಜಾತಿ ಕೂಪದಲ್ಲಿಯೇ ಬಿದ್ದು ಕುಲಹೀನತೆಯಿಂದ ಕತ್ತು ಕೊಯ್ದುಕೊಂಡು ಬದುಕಿದವನು. ಹೊತ್ತಿಗೂ ಸ್ರವಿಸುವ ನೆತ್ತರಲ್ಲಿ ನರಳಿ ಮರಳಿ ಇಲ್ಲಿಯೇ ಎದ್ದು ನಿಂತವನು ನಾನು. ನೀವು ಒಮ್ಮೆ ಪ್ರಯತ್ನಿಸಿ ನಾನು ನಿಂತ ನೆಲದ ಮೇಲೆ ನಿಂತು ನನ್ನಷ್ಟೇ ನಗುವನ್ನು ಈ ದೇಶಕ್ಕೆ ನೀಡಬಲ್ಲಿರಾ? ಯೋಚಿಸಿ. ನಾನು ಕೂತ ಕಲ್ಲಿನ ಮೇಲೆ ನಿಮ್ಮ ಕುಂಡಿ ಆನಿಸಿ ಕೂರಬಲ್ಲಿರಾ? ಸಾಧ್ಯವಿಲ್ಲ. ನಾನು ಹಿಡುವ ಪ್ರತಿ ಹೆಜ್ಜೆಗೂ ಒಂದು ಚರಿತ್ರೆ ಇದೆ. ನೀವು ನಾನಿಟ್ಟ ಪಾದಮುದ್ರಿತ ನೆಲದ ಗುರುತುಗಳಲ್ಲಿ ಕಾಲಿಟ್ಟು ನಡೆಯಬಲ್ಲಿರಾ? ಅಸಾಧ್ಯದ ಮಾತು. ಉರಿಯುತ್ತಿರುವ ಪಾದಗಳಲ್ಲಿ ಬದುಕು ದೂಕುತ್ತಿದ್ದೇನೆ. ಸರಿದು ಹೋಗುವ ಅನೇಕ ಕಾರ್ಖಾನೆಗಳ ಮುಳ್ಳು ಚಕ್ರಗಳಲ್ಲಿ ಸಿಕ್ಕ ನನ್ನ ದೇಹದ ಅಂಗಾಂಗಗಳು ನಿಮ್ಮ ನಾನ್ ವೆಜ್ ಹೋಟೆಲ್ಗಳಲ್ಲಿ ಬೇಯುತ್ತಿರುವ ವಿಧವಾದ ರುಚಿಕರ ರೆಸಿಪಿಗಳು. ಕುಕ್ಕರ್ ಅಲ್ಲಿ ಕೊತ ಕುದಿಯುತ್ತಲೇ ಬಿಸಿ ಉಸಿರು ಊದಿ ಶಿಳ್ಳೆ ಹೊಡೆಯುವ ಬಿಸಿಲಿನಲ್ಲಿ ಹೊರಸೂಸುವ ಬಿಸಿಗಾಳಿಯೇ ನನ್ನ ಕವಿತೆಯ ಸಾಲುಗಳು. ಇನ್ನೆಷ್ಟು ಹೇಳಲಿ? ನಾನು ನೆಲಕಚ್ಚಿ ಕೂತವನಲ್ಲ, ಅವಳ ಕಚ್ಚಿ ಸೆಟೆದು ನಿಂತವನು. ನಿಂತ ನೆಲದಲ್ಲಿ ಬೇರು ಬಿಟ್ಟು ಬಾನೆತ್ತರಕ್ಕೆ ಬೆಳೆದು ನಿಂತವನು. ನನ್ನನ್ನು ಅವಮಾನಿಸಿದಿರಿ. ಆಯಾಸಗೊಂಡ ನನ್ನ ಹೆದೆಯಲ್ಲಿ ಸದಾ ನಿಮ್ಮನ್ನು ಪ್ರೀತಿಸುವ ಸೌಧವನ್ನೇ ಕೊಟ್ಟುತ್ತಿದ್ದೇನೆ. ನೀವು ಮಾತ್ರ ನನ್ನನ್ನು ಮುಟ್ಟಿಸಿಕೊಳ್ಳದ ಮಹಾತ್ಮನು. ಪರಮಾತ್ಮನ ಹೆಸರಲ್ಲಿ ದೂರವಿಟ್ಟವರು. ಪರಮಾನ್ನ ಬಡಿಸದೆ ಬರೀ ಮಣ್ಣನ್ನೇ ತುಳಿದು ಅನ್ನವೆಂದು ಉಣಬಡಿಸಿದವರು. ಆದರೂ ನಾನು ಮಣ್ಣನ್ನು ತಿಂದು ಅಣ್ಣಾದವನು. ನಿಮಗೆ ಕಣ್ಣಾದವನು. ಧನ್ಯವಾದ.